ಒಳ್ಳೆ ಪ್ಲೇಸ್ ಮಾತ್ರ. ನಾವು ಊಟ ಎಲ್ಲ ಇಲ್ಲೇ ತಗೊ ಬಂದಿದ್ರು, ಊಟ ಎಲ್ಲ ಮಾಡಿ ಈಗ ಹತ್ಲ ಬದಿಗೆ ಹೋಗುವಂತ ಪ್ಲಾನ್ ಮಾಡಿದ್ವಿ. ಸಬ್ಸ್ಕ್ರೈಬ್ ಮಾಡಿ. ಓಕೆ, ಥ್ಯಾಂಕ್ ಯು. ಏನು ವಿಡಿಯೋ ಅಂದರೆ, ನಾವು ಎಲ್ಲರೂ ವ್ಲಾಗ್ ಮಾಡುವಾಗ ಸ್ಟಾರ್ಟಿಂಗ್ ಹೋಗಿದ್ದಾಗಿಂದನೇ ಕಾಣಿಸ್ತಾರೆ. ನಾನೊಂದು ಸ್ವಲ್ಪ ವೆರೈಟಿ ಆಗಲಿ ಅಂತ ಹೇಳಿ ಅಲ್ಲಿಂದ ಉಲ್ಟಾ ಕಾಣಿಸ್ಬಿಡ್ತೀನಿ. ಮಸ್ತಾಗಲ್ಲ ವಿಡಿಯೋ? ಪೂರಾ ವಿಡಿಯೋ ನೋಡ್ರಿ ನೀವು, ಅಂದರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ ಹೆಂಗೆ ಹೋಗೋದು ಹೆಂಗೆ ಬರೋದು ಅಂತೇಳಿ. ಅದಕ್ಕೆ ನಾವು ಹಿಂದಿಯಿಂದ ಮುಂದಕ್ಕೆ ಮಾಡುವ. ನೋಡಿ, ಇದು ಫುಲ್ ಕೆಳಗೆ ಮಟ್ಟ ಹೋಗಿ ಬರುವ ನೋಡಿ ಪ್ಲಾನ್ ಮಾಡ್ತಾ ಇದ್ರು ನಾವು. ಇಲ್ಲಿಂದ ಹಿಂಗೆ ಎಲ್ಲರೂ ಹೋಗ್ತಾ ಇದ್ದಾರೆ, ನಾನು ಹಿಂಗೆ ಹೋಗುವ. ಹಿಂಗೆ ಹೋಗಿ ಹೆಂಗೆ ಹೋಗ್ತೀನಿ ಕಾಣಿಸ್ತೀನಿ. ನಮ್ಮ ಮನೀಶ್ ನಾಯ್ಕ ಹೆಂಗೆ ಇಳಿದು ಬರ್ತಾ ಇದ್ದಾನೆ ಅನ್ನೋ ಕಾಣಿಸ್ತೀನಿ ನೋಡಿ. ಪಾಪ ಇಂಬಳೆಲ್ಲ ಹಚ್ಕೊಂಡಾನೆ ಮೇಲೆ. ಇಲ್ಲಿಂದ ಇಳ್ಕೊಂಬಂದಿನಿ ಈಗ ಜಸ್ಟ್ ಕೆಳಗಡೆ ಬಂದಮೇಲೆ ಕಾಣಿಸ್ತೀನಿ. ಯಪ್ಪ, ಇಲ್ಲಿಂದ ಹೆಂಗೆ ಇಳಿಯೋದೇನೋ ದೇವ್ರೆ ನೋಡಿ. ನಾನು ವಿಡಿಯೋ ಸ್ವಲ್ಪ ಆಫ್ ಮಾಡ್ತೀನಿ ಇಲ್ಲೇ, ಮತ್ತು ಜಾರು ಬಿದ್ದರೆ ಕಷ್ಟ. ಇಲ್ಲಿಂದ ಹೆಂಗೆ ಹೋಗೋದು ಅನ್ನೋ ಭಾಳ ಕಷ್ಟ ಐತಿ, ಭಾಳ ಕಷ್ಟ. ಇಲ್ಲಿಂದ ನೀರು ಹೆಂಗೆ ಸಣ್ಣಕ್ಕೆ ಹೋಗ್ತಿದೆ ನೋಡಿ, ಎಲ್ಲರೂ ಮಸ್ತ್ ಕಾಣಿಸ್ತಾ ಇಲ್ಲ. ನೋಡಿ ಗಾಯ್ಸ್, ಅಲ್ಲಿ ಮೇಲ್ಗಡೆಯಿಂದ ಹಿಂಗೆ ಕೆಳಗೆ ಬಂದರೆ ನೋಡಿ ಹಿಂಗೆ ಕಾಣಿಸ್ತದೆ ಮೇಲ್ಗಡೆಯಿಂದ ವ್ಯೂ. ನನ್ನ ಸೌಂಡ್ ನಿಮ್ಗೆ ಕೇಳ್ತಾ ಇಲ್ಲ ಏನೋ, ಇಲ್ಲಿ ನೀರಿನ ಸೌಂಡ್ ಭಾಳ ಕೇಳಿಸ್ತಾ ಇದೆ ಅದಕ್ಕೆ ಮೋಸ್ಟ್ಲಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಬಂದರೆ ದೊಡ್ಡ ಹೊಂಡ ಅದೇ ಒಂದು. ನೋಡುವ, ಆ ಹೊಂಡ ಹತ್ರ ಹೋಗಿ ನೋಡ್ಕೊಬಿಡುವ ಎಂತ ಅದೇ ಅಂತ ಹೇಳಿ. ಅಲ್ಲಿ ಇವರೆಲ್ಲ ಮೊದಲೇ ಅಲ್ಲೇ ಹೋಗಿ ಕುತ್ಕೊಬಿಟ್ಟಾರೆ ರೆಸ್ಟ್. ಇದೇ ನೋಡಿ ಗಾಯ್ಸ್, ಇದರಲ್ಲಿ ಈಜೊಡಿಯುವನ್ನು ನೋಡ್ತಾ ಇದ್ದೀನಿ. ಭಾಳ ಆಳ ಇರ್ತದೆ ಕಾಣಿಸ್ತಾ ಇದೆ, ಅದಕ್ಕೆ ಬೇಡ ಅಂತ ಮಾಡ್ಕೊಂಡಿದ್ದೀನಿ ನಾನು. ಸುಮ್ಮನೆ ಯಾಕೆ ಇಲ್ಲೇ ನೀರಲ್ಲಿ ಮುಳುಗಿ ಸಾಯೋದು ಅಂತ. ಈ ನೀರು ಚಲೋ ಅದೇ, ನಮ್ಗೆ ಇಲ್ಲೇ ಈಜೊಡಿಯೋಣ ನೋಡಿ. ಅಲ್ಲಿ ಅಷ್ಟು ಮೇಲೆಯಿಂದ ನಾವು ಇಳಿದು ಬಂದು ಇಲ್ಲಿ 1 2 3 4 ವಾಟರ್ಫಾಲ್ಸ್ ಕಾಣಿಸ್ತದೆ ಒಂದೇ ಸತಿ ನೀರು ಮೇಲೆಗಡೆಯಿಂದ ಇಳಿದು ಬರೋದು. ಹಂಗೋ ಹಿಂಗೋ ಮಾಡಿ ಕೆಳಗಡೆ ಬಂದ್ಬಿಟ್ಟಿದ್ದೀನಿ. ಅಷ್ಟು ಕೆಳಗೆ ಬಂದಿಲ್ಲ, ಒಂದು ಸ್ವಲ್ಪ ದೂರ ಅಷ್ಟೇ ಬಂದಿದ್ದೀನಿ. ಈಗ ನಿಮ್ಗೆ ಇದು ಕಾಣಿಸ್ತೀನಿ ನೋಡಿ, ಹೆಂಗೆ ಕಾಣಿಸ್ತೆ ಅಂತ ಹೇಳಿ ನೋಡಿ. ಇನ್ನೂ ಸುಮಾರು ದೂರ ಕೆಳಗಡೆ ಹೋಗೋದು. ಅದೇ ನಡೆದು ಕಾಲೆಲ್ಲ ನೋವು ಇಷ್ಟ ಆಗ್ಬಿಡು. ನೋಡಿ ಹೆಂಗೆ ಕಾಣಿಸ್ತದೆ ಅಂತ ಹೇಳಿ. ಅಲ್ಲಿ ಕೆಳಗಡೆ ದೊಡ್ಡ ವಾಟರ್ಫಾಲ್ಸ್ ಇದೆ ಅನಿಸ್ತಾ ಇದೆ, ದೊಡ್ಡ ಸೌಂಡ್ ಕೇಳಿಸ್ತಾ ಇದೆ. ಇಲ್ಲೇ ಒಂದು ವಾಟರ್ಫಾಲ್ಸ್ ಅದೇ, ನಂಗೆ ಕರೀತಾ ಇದ್ದಾರೆ ಅಲ್ಲಿಗೆ ಹೋಗೋಣ. ಹೀಗೆ ಅಲ್ಲೇ ಹೋಗಿ ಕಾಣಿಸ್ತೀನಿ ನಿಮಗೆ. ಇಲ್ಲೊಂದು ಸಖತ್ತಾಗಿದೆ ಗುರು. ಇಲ್ಲೊಂದು ವ್ಯೂ ಮಾತ್ರ ಹೆಂಗಿದೆ ಅಂದ್ರೆ ಮಸ್ತಾಗಿದೆ. ಅಲ್ಲಿ ನೋಡಿ, ನಮ್ಮ ರಾಘೊಬ್ರು ಅಲ್ಲಿ ಕೈಯೆಲ್ಲ ಓಪನ್ ಮಾಡಿ ಕಾಣಿಸ್ತಾವ್ರಿ. ಪೋಸಿಂಗ್ ಮಾಡ್ತಿದ್ದಾರೆ ಅಲ್ಲಿ. ನಮ್ಮ ಮನೀಶ್ ಅವರು ಇಲ್ಲೇ ನಿಂತಾರೆ, ಶಶಾಂಕ್ ಮತ್ತು ಶಿವಾಯಿಬು ಕೆಳಗೆ ನಿಂತಾರೆ. ಇಲ್ಲೇ ಮೇಲೆ ನಿಂತೀನಿ, ನಿಮ್ಗೆ ಕಾಣಿಸ್ತೀನಿ. ಇಲ್ಲಿ ಮಠ ಬಂದ್ಬಿಟ್ಟಿದ್ದೀನಿ. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ಕುಂತಾರೆ ನೋಡಿ. ಒಳ್ಳೆ ಸಖತ್ ಪ್ಲೇಸ್ ಮಾತ್ರ ಇಲ್ಲಿ. ಇಲ್ಲೊಂದು 4-5 ಫಾಲ್ಸ್ ಸಿಗ್ತವೆ ನಿಮಗೆ ಒಂದೇ ರೋಡಲ್ಲಿ.
ನಿಮ್ಗೆ ನಾ ಎಲ್ಲಿ ಮಲ್ಕೊಂಡು ವಿಡಿಯೋ ಮಾಡ್ತಿದ್ದೆ ನಿಮ್ಗೆ ಕಾಣಿಸ್ತೀನಿ ಒಂದ್ಸತಿ ನೋಡಿ. ನಾ ಇಲ್ಲೇ ಮಲ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ದೊಡ್ಡ ಕಲ್ಲು ಇಲ್ಲಿಂದ ಕೆಳಗೆ ಬಿದ್ದು ಹೋದ್ರೆ ಅಷ್ಟೇ ಮುಗೀತು ನೋಡಿ. ನೋಡಿ ಸ್ವಾಮಿ, ನಾವೊಂದು ಬೇರೊಂದು ಜಾಗಕ್ಕೆ ಹೋಗ್ಬಿಟ್ಟಂಗೆ ಅನಿಸ್ತಾ ಉಂಟಿದ್ದು ನೋಡಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳಿದಾವೆ ಇಲ್ಲಿ ಅಂತ ನೋಡಿ ಸ್ವಾಮಿ. ಹೋಗೋಣ. ಇದು ಹೋಗೋಕ್ಕೆ ದಾರಿ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲಲ್ಲ. ನಾನು ಒಂದು ದಾರಿ ಮೇಲೆ ಹೋಗ್ಬಿಡು. ಈ ಮನೀಶ್ ಎಲ್ಲೋ ಹತ್ತೋಗಾನ ಇಲ್ಲಿ ಮೇಲೆ. ಮನೀಶ್ ಹೆಂಗೆ ಹತ್ತೋಗಿದ್ದೀವಿ ಮನೀಶ್? ನಿಮ್ಗೆ ಅಲ್ಲಿ ಮೇಲೆ ಹೋಗಿ ಕಾಣಿಸ್ತೀನಿ. ಮೊಬೈಲ್ ಹಿಡಿಯೋಕ್ಕೆ ಯಾರೂ ಇಲ್ಲ, ಅದಕ್ಕೆ ಇಲ್ಲಿ ಹತ್ತು ಬರೋದೇ ಒಂದು ದೊಡ್ಡ ಟಾಸ್ಕ್. ಇಲ್ಲ ಮೇಲೆ ಬಾ, ಅಲ್ಲಿ ಕಾಲು ಮೇಲೆ ಇಡಿ ಬ್ರೋ, ಕಾಲು ಮೇಲೆ ಇಡಿ. ಅಲ್ಲಿ ಕಾಲಿಟ್ಟು ಹತ್ತಿ. ಹಾಂ ಹಾಂ, ಕೈ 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 ಕೊಡ್ತೀನಿ ಬರ್ರಿ. ನನಗೂ ಏನಾದ್ರು ಕೆಳಗೆ ಹಾಕಿಬಿಟ್ಟು ಮತ್ತೆ ಇಲ್ಲಿ ನೋಡಿ. ಬಾ. ಇದೊಂದು ಗುಡ್ಡ ಮಾತ್ರ ಸಖತ್ ಕಾಣಿಸ್ತಾ ಇದೆ ನಂಗೊಂದು ಮಾತ್ರ. ತುಂಬ ಚೆನ್ನಾಗಿದೆ ಇಲ್ಲೊಂದು ವ್ಯೂಸ್ ಮಾತ್ರ. ಶಿವಾಯ್ಬ್ ನೋಡು ಪಾಪ ಹತ್ತಕ್ಕಾಗದೆ ಎಲ್ಲೆಲ್ಲೋ ಹತ್ಕೊ ಬರ್ತಾವೆ ನೋಡು. ಶಿವಾಯ್ಬ್ ಹಂಗೆ ಮುಂದೆ ಬಾ. ಹಾಂ, ಇಲ್ಲೊಂದು ದೊಡ್ಡ ಫಾಲ್ಸ್ ಥರ ಕಾಣಿಸ್ತಾ ಇದೆ. ಆ ಕಡೆ ಹೋಗಿ ನೋಡುವಲ್ಲ, ಆ ಕಡೆ ಹೋಗಿ ನೋಡಿ. ಇಲ್ಲಿಂದ ಮೇಲೆ ಇಳಿದು ಕೆಳಗೆ ಬಂದ ಮನೆ ಏನು ಇಲ್ಲೇ ಮೇಯ್ನ್ ಫಾಲ್ಸ್ ಇರೋದು ಅಂತ ಕಾಣಿಸ್ತಾ ಇದೆ ನಮ್ಗೆ. ಆ್ಯಕ್ಚುಲಿ ನಾವು ಇದು ನೋಡದೆ ಮಿಸ್ ಆಗಿ ಹೋಗ್ತಿದ್ರು. ಇಲ್ಲೆಲ್ಲ ಯಾರು ಬರೋದ ಕೆಳಗೆ ಇಳಿದ ಮೇಲೆ ಇಂಥ ಜಾಗದಲ್ಲೆಲ್ಲ ಯಾರಾದ್ರು ಬರೋದೇ ಇದೆಯಾ, ಬರ್ತಾ ಇದೆಯಾ ಇಲ್ಲ ಅಂತಲೇ ಡೌಟ್ ಆ್ಯಕ್ಚುಲಿ. ಇದೆಲ್ಲ ಆ್ಯಕ್ಚುಲಿ ಫಾಲ್ಸ್ ಅಂತ ಹೇಳ್ಕೊಂಡು ಮೇಲ್ಗಡೆ ಮಾತ್ರ ನೋಡ್ಕೊಂಡು ಹೋಗ್ತಾರೆ ಎಲ್ಲರೂ. ಇಲ್ಲೂ ಮತ್ತು ಎಕ್ಸ್ಪ್ಲೋರ್ ಮಾಡಿದೆ, ಇನ್ನೂ ತುಂಬ ಕೆಲವಾರಂತೂ ಫಾಲ್ಸ್ ಅದೇ ಆ್ಯಕ್ಚುಲಿ. ಇಲ್ಲಿ ನೋಡಿ ನನಗೆ ಕಾಣಿಸ್ತೀನಿ. ಆ್ಯಕ್ಚುಲಿ ಇದೇ ಮೇನ್ ಫಾಲ್ಸ್ ನೋಡಿ. ಆ್ಯಕ್ಚುಲಿ ಇದು ಮಿಸ್ ಮಾಡ್ಕೊಂಡು ಹೋಗಿದ್ರೆ ಏನೋ ಒಂದು ದೊಡ್ಡದು ಮಿಸ್ ಮಾಡ್ಕೊಂಡಂಗೆ ಆಗ್ತಿತ್ತು ಲೈಫಲ್ಲಿ. ಇಲ್ಲಿ ಮಸ್ಟ್ ಇಷ್ಟು ದೂರ ಬಂದು ಇಲ್ಲಿಂದ ಇಳಿಯೋದೊಂದು ಸಿಕ್ಕಾಪಟ್ಟಿ ಕಾಮೆ. ಆದರೆ ಆ್ಯಕ್ಚುಲಿ ಇದಂಥ ಫಾಲ್ಸ್ ನೋಡಿ. ಆ್ಯಕ್ಚುಲಿ ನೋಡಿ ಫಾಲ್ಸ್ ಹೆಂಗಿದೆ ಅಂತ ನೋಡಿ, ಮಸ್ತಾಗಿ ಕಾಣಿಸ್ತಾ ಇದೆ. ನಮ್ಮ ರಾಗು ಎಲ್ಲ ಕೆಳಗೆ ಹೋಗಿ ನಿಂತು ಬಿಟ್ಟಾರಲ್ಲ ಅಲ್ಲಿ ನೋಡಿ. ಇದು ಮೇಲ್ಗಡೆ ಅಂತ ಚೆನ್ನಾಗೇ ನೀರು ಬೀಳ್ತಾ ಇದೆ. ಆ್ಯಕ್ಚುಲಿ ಇಲ್ಲೇ ಮೈನ್ ಫಾಲ್ಸ್ ಇರೋದು ಇದೇ ಕಾಣಿಸ್ತಾ ಇದೆ ನೋಡಿ. ಜನ ಎಲ್ಲ ಮೇಲ್ಗಡೆನೇ ನೋಡಿ ಹೋಗ್ತಾ ಇದ್ರು. ನಾವು ಒಂದು ಕೆಲಸ ಮಾಡೋಣ, ಈ ಕೆಳಗೆ ಇಳಿದು ಹೋಗಿ ನೋಡ್ಕೊಳ್ವಾ. ಕೆಳಗಡೆನೇ ಹೋಗುವ ಅಲ್ಲ. ಕೆಳಗಡೆ ಹೋಗೋಕ್ಕಿಲ್ಲಿ ಸುಮಾರು ಕಷ್ಟ ಆಯಿತು ನನಗೆ. ದಾರಿ ಇಲ್ಲ, ದಾರಿ ಮಾಡ್ಕೊಂಡೆ ಹೋಗ್ಬೇಕಿಲ್ಲಲ್ಲ. ದೊಡ್ಡ ದೊಡ್ಡ ಕಲ್ಲುಗಳಿದ್ದಾವೆ ಇಲ್ಲಿ. ಚಿರತೆ ಬೇರೆ ಅದೇ, ಸ್ವಲ್ಪ ನೋಡ್ಕೊಂಡೇ ಹೋಗಬೇಕಾಗ್ತದೆ. ಸ್ವಲ್ಪ ಡೇಂಜರ್, ಸಿಕ್ಕಾಬಿಟ್ಟು ತಿಕ್ ಫಾರೆಸ್ಟ್ ಇದು ನೋಡಿ. ನಾನು ಕೆಳಗಡೆ ಹೋಗೇ ನಿಮ್ಗೆ ಕಾಣಿಸ್ಬಿಡ್ತೀನಿ. ಏನು ಸಖತ್ ಫಾಲ್ಸ್ ಇದೆ ಇದು. ಆ್ಯಕ್ಚುಲಿ ಮಸ್ತ್ ಕಾಣಿಸ್ತಾ ಇದೆ ಆ್ಯಕ್ಚುಲಿ ಫಾಲ್ಸ್ ಮಾತ್ರ. ಈಗ ಇಲ್ಲಿಂದ ಇಳಿಯೋದೊಂದು ಕಷ್ಟನೇ ಐತಿ. ಇಲ್ಲಿ ರೋಡೆಲ್ಲ ಇಲ್ಲ. ಸಬ್ವೆ ಸರ್ಫರ್ ಗೇಮ್ ಆಡ್ದಂಗೆ ಆಗ್ತಾ ಉಂಟು ನನಗೆ ಇಲ್ಲಿ ಮಾತ್ರ. ಟೆಂಪಲ್ ರನ್ ಎಲ್ಲ ಆಡ್ದಂಗೆ ಫೀಲ್ ಆಗ್ತಾ ಉಂಟು ಆ್ಯಕ್ಚುಲಿ. ಅಪ್ಪ ಭಾಳ ಕಷ್ಟ ಅದ ಇದು. ಅಪ್ಪ ಮನೀಶ್ ಹೋಗ್ಬಿಟ್ಟಾನಲ್ಲ. ಫಾಲ್ಸ್ ಮಾತ್ರ ಸಖತ್ತಾಗಿದೆ. ಅಲ್ಲಿ ಎದುರುಗಡೆ ನೋಡಿ ಕಾಣಿಸ್ತಾ ಇರೋದು ದೊಡ್ಡ ಕಲ್ಲಿಂದ ಗುಡ್ಡ ಅದು. ಆ ಕಡೆ ಎಲ್ಲ ಫುಲ್ ಕಲ್ಲೆಯ. ಅಲ್ಲೊಂದು ಇಳಿದು ಬರೋಕ್ಕೆ ದೇವರನೇ ಚಾನ್ಸೇ ಇಲ್ಲ. ಬಂದಮೇಲೆ ಈ ಕಡೆ ಒಂದು ಒಳ್ಳೆ ಸುಂದರವಾದಂಥ ವಾಟರ್ ಫಾಲ್ಸ್. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇಲ್ಲಿಂದಲೇ ನಾನು ಈಗ ಜಸ್ಟ್ ಇಳ್ಕೊ ಬಂದೀನಿ. ಇನ್ನೂ ನಾವು ಕೆಳಗಡೆ ಹೋಗಿ ಮುಟ್ಲೇ ಇಲ್ಲ. ಆ್ಯಕ್ಚುಲಿ ಕೆಳಗಡೆ ಹೋಗೋಣ ಅನ್ಸುತ್ತೆ. ಕೆಳಗಡೆ ಹೋಗಿ ದಾರಿನೇ ಕಾಣಿಸ್ತಾ ಇಲ್ಲಲ್ಲ ಗುರು. ಏನು ನೋಡು ಗುರು, ಹಂಗೂ ಹಿಂಗೂ ಮಾಡಿ ಫಾಲ್ಸ್ ಕೆಳಗಡೆ ಬಂದ್ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಫಾಲ್ಸ್ ಹೆಂಗಿದೆ ಅಂತ ನಿಮ್ಗೆ ಎದುರುಗಡೆಯಿಂದನೇ ಕಾಣಿಸ್ತೀನಿ. ಆ್ಯಕ್ಚುಲಿ ಫಾಲ್ಸ್ ಎಕ್ಸಾಕ್ಟ್ ಎದುರುಗಡೆನೇ ಇದ್ದೀನಿ ನಾನು ನೋಡಿ. ಒಳ್ಳೆ ನೀರು ಹಂಗೆ ಬೀಳ್ತಾ ಅದೇ ಕಂಡು ನೋಡಿ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿ. ಆಮೇಲೆ ಆ ಕಲ್ಲತ್ತ ಹೋಗೋಣ ನೋಡಿ. ಇವರೆಲ್ಲ ಅಲ್ಲೋಗಿ ಸೆಟ್ಲ್ ಆಗಿಬಿಡ್ತಾರೆ. ಆ್ಯಕ್ಚುಲಿ ಅಲ್ಲೂ ಒಂದು ಸಣ್ಣ ಜರಿ ಮೇಲ್ಗಡೆಯಿಂದ ಬೀಳ್ತಾ ಇದೆ ನೋಡಿ. ಈ ಕಡೆ ಒಂದು ದೊಡ್ಡ ಕಲ್ಲಿನ ಗುಡ್ಡನೇ, ಸಿಕ್ಕಾಬಡಿ ದೊಡ್ಡ ಅಲ್ಲೇ. ಏನು ಗುರು, ಇಲ್ಲೆಲ್ಲ ಕುತ್ಕೊಂಡಿರುವಾಗ ಮಳೆಗಳೇ ಬಂದುಬಿಟ್ಟು ಅಂದರೆ ಭಾಳ ಕಷ್ಟ ಐತಿ. ನೀರು ಫುಲ್ಲು ಜಾಸ್ತಿ ಆಗಿಬಿಡ್ತದೆ. ಇಲ್ಲಿ ಬರುವಾಗ ಇವರೋ ಒಂದು ರಿಸ್ಕಲ್ಲಿ ಬರಬೇಕು ಅಂತ ಆಲ್ರೆಡಿ ನಾನು ಹೇಳ್ತಿದ್ದೀನಿ ನಿಮಗೆ ನೋಡಿ. ಭಾಳ ಲೇಟಾಗೆಲ್ಲ ಇಲ್ಲಿ ಇಳಿಯೋಕ್ಕೆ ಹೋಗ್ಬೇಡ್ರಿ ಯಾರು ಬಂದರೆ. ಅದು ಸ್ವಲ್ಪ ಬೇಗನೆ ಬನ್ನಿ, ಬೆಳಗ್ಗೆ ಬೇಗನೆ ಬಂದು ನೋಡ್ಕೊಂಡು ಹೋಗ್ಬೋದು ಜಾಗ ಇದೆಲ್ಲ.
ನೋಡಿ ಹೆಂಗಷ್ಟು ಸುಂದರವಾದಂಥ ಇದೆ. ಹೊಡೆ ಹೊಡೆ ಹಂಗೆ ಹೊಡೆ. ನಾನೊಂದು ಈಗ ಜಸ್ಟ್ ನೋಡಿದಲ್ಲ ವಾಟರ್ ಫಾಲ್ಸ್ ಮೇಲ್ಗಡೆನೇ ಇದ್ದೀನಿ. ಇದಕ್ಕೆ ಕೆಳಗಡೆ ಮುಂದೆ ಹೋಗಿ ನೋಡಕ್ಕೆ ನನಗೆ ಹೆದರಿಕೆ ಆಗ್ತಾ ಇದೆ, ಇಲ್ಲಾಂದ್ರೆ ಕಾಣಿಸ್ತಿದೆ. ಇಲ್ಲೇ ಕೆಳಗಡೆ ಹೋಗಿದೆ ವಾಟರ್ ಫಾಲ್ಸ್. ನೋಡಿ ಇಲ್ಲಿಂದ ವ್ಯೂ ಹೆಂಗೆ ಕಾಣಿಸ್ತಾ ಅಂದ ಮೇಲ್ಗಡೆ ನೋಡಿ. ಮಾತಾಡಬೇಕಾದ್ರೆ ಬೇಡ ಬಿಡು, ನಾಯಿಗೆ ಮಾತಾಡ್ಸುವ. ಗಾಯ್ಸ್ ಇದೇನು ವಿಡಿಯೋ ಅಂದರೆ, ನಾವು ಎಲ್ಲರೂ ವ್ಲಾಗ್ ಮಾಡುವಾಗ ಸ್ಟಾರ್ಟಿಂಗ್ ಹೋಗಿದ್ದಾಗಿಂದನೇ ಕಾಣಿಸ್ತಾರೆ. ನಾನೊಂದು ಸ್ವಲ್ಪ ವೆರೈಟಿ ಆಗಲಿ ಅಂತ ಹೇಳಿ ಅಲ್ಲಿಂದ ಉಲ್ಟಾ ಕಾಣಿಸ್ಬಿಡ್ತೀನಿ. ಮಸ್ತಾಗಲ್ಲ ವಿಡಿಯೋ? ಪೂರಾ ವಿಡಿಯೋ ನೋಡ್ರಿ ನೀವು, ಅಂದರೆ ಮಾತ್ರ ನಿಮ್ಗೆ ಗೊತ್ತಾಗ್ತದೆ ಹೆಂಗೆ ಹೋಗೋದು ಹೆಂಗೆ ಬರೋದು ಅಂತೇಳಿ. ಅದಕ್ಕೆ ನಾವು ಹಿಂದಿಯಿಂದ ಮುಂದಕ್ಕೆ ಮಾಡುವ. ಹೆಂಗದೆ ಇದು? ಚಲೋ ಆಗಿಲ್ಲ ಐಡಿಯಾ? ಹಂಗಲ್ಲ ಅಲ್ಲ ಗಾಯ್ಸು, ಬರ್ತಾ ಮೊಬೈಲ್ ಚಾರ್ಜ್ ಇಲ್ಲಾಗಿತ್ತು, ಪವರ್ ಬ್ಯಾಂಕಲ್ಲಿ ಚಾರ್ಜ್ ಹಾಕಿಟ್ಟಿದೆ. ಬಂದಮೇಲೆ ಚಾರ್ಜ್ ಆದಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ ಅಷ್ಟೇ. ಬಾ ಎಂತ ಗಾಯ್ಸ್, ಇಲ್ಲೊಂದು ಡೈವರ್ಷನ್ ಬರ್ತದೆ, ನೋಡಿ ಇಟ್ಕೊಳ್ಳಿ ವಿಡಿಯೋ ನೀವು. ನಿಮ್ಗೆ ಗೊತ್ತಾಗಲ್ಲ ಎಲ್ಲಿ ಡೈವರ್ಟ್ ಮಾಡ್ಬೇಕಂದೇಳಿ. ಇಲ್ಲ ಗೊತ್ತಾಗಿಲ್ದ ಹೋಗ್ಬೇಡಿ, ಸುಮ್ಮನೆ ನಡ್ಕೊ ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ಇಲ್ಲೇ ರೈಟ್ ಹೋಗ್ಬೇಕಾಗದೆ. ಇಲ್ಲಿಂದ ಗೊತ್ತಾಗದೆ ಲೆಫ್ಟ್ ಎಲ್ಲ ಹೋಗಕ್ಕೆ ಹೋಗ್ಬೇಡ್ರಿ ನೀವು, ಬೇರೆ ಕಡೆ ಹೋಗಿ ಮುಟ್ತೀವಿ ನೀವು. ನೋಡಿ ಬೇರೆ ಇಲ್ಲಿ ನೋಡಿ, ಇದೇ ಜಾಗದಲ್ಲೇ ಬಂದು ರೈಟ್ ಸೈಡ್ ಹೋಗ್ಬೇಕು. ಇದೊಬ್ಬರು ಮನೆ ತೋಟದಲ್ಲಿಂದಾನೇ ಬರ್ತದೆ. ನಿಮ್ಗೆ ಕಾಣಿಸ್ತೀನಿ ಎಲ್ಲಿಂದ ಅಂತ ಹೇಳಿ ನೋಡುವ. ಅದೇನು ಮಾಡಲ್ಲ, ನೀ ಹೆದರ್ಸ ನೋಡಿ. ಇಲ್ಲೇ ತೋಟದೊಳಗೆ ಹೋಗೋದು ದಾರಿ ಇದು. ಇಲ್ಲೇ ಅವ್ರ ಮನೆ ಕಡೆಯಿಂದನೇ ಕೆಳಗೆ ಬರಬೇಕು. ಇಲ್ಲೊಂದು ನಾಯಿ ಅದೇ, ಸ್ವಲ್ಪ ಹುಷಾರಾಗಿರ್ರಿ, ಕಚ್ಚೋದಿಲ್ಲ. ಹುಲಿ ಅಟ್ಯಾಕ್ ಮಾಡಿದ ನಾಯಿ ಅದು. 3 ಸತಿ ಹುಲಿ ಅಟ್ಯಾಕ್ ಮಾಡಿತ್ತು ಅದಕ್ಕೆ. ಆ ನಾಯಿ ಕಂಡ್ರೆ ಸ್ವಲ್ಪ ಕೋಲ್ ಹಿಡ್ಕೊಳ್ರಿ, ಏನೂ ಮಾಡಲ್ಲ ಅದು. ಇಲ್ಲಿ ನೋಡಿ, ಇದೇ ನೋಡಿ ಅದೇನು ಕಚ್ಚೋದೆಲ್ಲ ಇಲ್ಲ, ಅದು ಮೈ ಮೇಲೆ ಬಂದು ಆಟ ಆಡ್ತದೆ. ಇದು ಬೀಪ್ ಇಲ್ದೆ ನಾ ಹಾಕ್ತೀನಿ ಮನುಷ್ಯದು, ಬೀಪ್ ಇಲ್ದೆ ಇದು ಹಾಕುದೇ. ನಂಗೆ ನಡೀತದೆ, ತೊಂದರೆ ಇಲ್ಲ. ಇದೇ ನಾಯಿ ನೋಡಿ, ಇದೇನು ಮಾಡೋದಿಲ್ಲ ಆ್ಯಕ್ಚುಲಿ. ನೋಡು ಭಾಳ ಖುಷಿಯಿಂದ ಮೈ ಮೇಲೆ ಹತ್ತಕ್ಕೆ ಓಡ್ತಾರೆ ಅದು. ಹೌದು ಹೌದು, ಇಲ್ಲೇ ಇವ್ರ ಮನೆ ಹತ್ರ ಬಂದು ಗಾಡಿ ಇಲ್ಲಿ ಇಟ್ಟು ಬೇಕಾದ್ರೆ ಹೋಗಬೇಕು ನೀವು ಫಾಲ್ಸ್. ಹಾಯ್ ಗಾಯ್ಸ್, ಅಷ್ಟು ಕೊನೆಗೂ ಲಾಸ್ಟ್ ನಾವು ಇಲ್ಲಿ ಬಂದು ಮುಟ್ಟಿದ್ದೀವಿ. ಇಷ್ಟು ದೂರ ಬಂದಿದ್ದು ನಾವು ಇದೇ ಫಾಲ್ಸ್ ಸಲುವಾಗೇ ಆಗಿತ್ತು. ನೋಡಿ ವ್ಯೂಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಳ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಂತ ನಿಮ್ಮ ಕಮೆಂಟಲ್ಲೇ ತಿಳಿಸಿ ನಮಗೆ. ಓಕೆ ಗಾಯ್ಸ್, ಬಾಯ್.